Class, we discussed about the organelle, that is mitochondria. So these mitochondria, they are commonly called as a powerhouses of the cell. As the oxysomes present on the cristae, they will take part in the production of ATP. So these mitochondria, they play a major role in the production of ATP. So in this class we will start with the another organelle, that is nucleus. So for the first time these nucleus, they were discovered by the scientist, that is Robert Brown. He observed these nucleus in a orchid cell. So in 1831 he for the first time discovered these nucleus. Then the nucleus, the number, the position and the shape varies from a cell to cell, organism to organism. So in detail we'll study about this, the number, position and the shape of these nucleus. So enucleated, that means E means absence of nucleus, that will be called as a enucleated, that will be observed or that will be seen in a mature mammalian RBC. In a human RBC we don't see any of the nucleus, so they are enucleated or a non-nucleated RBC will be seen in case of the animals. So ಯಾವುದೇ ರೀತಿ ನ್ಯೂಕ್ಲಿಯಸ್ಸು ಆರ್ ಬಿ ಸಿಯಲ್ಲಿ ಅಬ್ಸರ್ವ್ ಮಾಡೋದಿಲ್ಲ. ಸೊ ದೋಸ್ ನ್ಯೂಕ್ಲಿಯಸ್ ಆರ್ ಕಾಲ್ಡ್ ಆಸ್ ಅ ಇನ್ಯೂಕ್ಲಿಯೇಟೆಡ್. ಆ್ಯಂಡ್ ಇನ್ ಆಲ್ಸೋ ಸೀವ್ ಟ್ಯೂಬ್ ಪ್ಲಾಟಲೇಟ್ಸ್ ಆಲ್ಸೋ ವಿ ಡೋಂಟ್ ಸಿ ಎನಿ ಆಫ್ ದ ನ್ಯೂಕ್ಲಿಯಸ್. ಸೊ ದೇ ಕಮ್ ಅಂಡರ್ ದ ಇನ್ಯೂಕ್ಲಿಯೇಟೆಡ್. ದೆನ್ ಯೂನಿನ್ಯೂಕ್ಲಿಯೇಟೆಡ್, ಇಫ್ ದ ಆರ್ಗ್ಯಾನಿಸಮ್ ಹ್ಯಾವ್ ಅ ಒನ್ ನ್ಯೂಕ್ಲಿಯಸ್ ದೆನ್ ದೇ ಆರ್ ಕಾಲ್ಡ್ ಆಸ್ ಅ ಯೂನಿನ್ಯೂಕ್ಲಿಯೇಟೆಡ್. If an organism have a two nucleus, for example in case of the paramecium we see two nucleus, so those paramecium have a binucleated, or they are commonly called as binucleated organisms as they have a two nucleus in their body. Then multinucleated, so ondondishtu organisms alli multinucleated multi-nucleus ಅನ್ನು ಅಬ್ಸರ್ವ್ ಮಾಡ್ತೀವಿ. ಇನ್ ಕೇಸ್ ಆಫ್ ದ ಅಲ್ಗೆ, ಫಂಗೈ ಆ್ಯಂಡ್ ಸ್ಟ್ರೈಟೆಡ್ ಮಸಲ್ ವಿ ಸಿ ಅ ಮಲ್ಟಿನ್ಯೂಕ್ಲಿಯಸ್. ದೆನ್ ಅಗೇನ್ ದಿ ಇನ್ ದೀಸ್ ಮಲ್ಟಿನ್ಯೂಕ್ಲಿಯೇಟೆಡ್ ವಿ ಸಿ ಅ ದೇ ಆರ್ ಕ್ಯಾಟಗರೈಸ್ಡ್ ಇನ್ ಟು ಟೂ ಟೈಪ್ಸ್, ದೋಸ್ ಆರ್ ಸೀನೋಸೈಟಿಕ್ ಆ್ಯಂಡ್ ಅ ಸಿನ್ಸಿಷಿಯಲ್. ಸೊ ಸೀನೋಸೈಟಿಕ್ ನ್ಯೂಕ್ಲಿಯಸ್ ವಿಲ್ ಬಿ ಫೌಂಡ್ ಇನ್ ಅ ಪ್ರೋಟೀಸ್ ಆರ್ ಅ ಪ್ಲಾಂಟ್ಸ್, ಆ್ಯಂಡ್ syncytial nucleus will be seen in case of the animal cell. Here syncytial, it is nothing but a fusion of the nucleus will be observed in case of the animal cell. So these are the organisms, they are categorized based on a number of nucleus. If the organism has a one nucleus they are called as a uninucleated, if the organism has a two nucleus then they are categorized into binucleated organism, if the organism has the more than two nucleus then they are categorized into a multinucleated organism, if the organism doesn't have or a cell doesn't have a nucleus then they are categorized into a uninucleated or a enucleated organisms. So this is the based on a number. Then based on a position, ಏನು ಈ ಒಂದು ಪೊಜಿಷನ್ ಏನು ಅಂತಂದರೆ ಫ್ರಮ್ ಸೆಲ್ ಟು ಸೆಲ್, ಫ್ರಮ್ ಆರ್ಗ್ಯಾನಿಸಮ್ ಟು ಆರ್ಗ್ಯಾನಿಸಮ್ ದ ಪೊಜಿಷನ್ ಆಫ್ ದ ನ್ಯೂಕ್ಲಿಯಸ್ ವೇರೀಸ್. ಸೊ ಇನ್ ಎನಿಮಲ್ ಸೆಲ್ ವಿ ಸಿ ಅ centric nucleus, the nucleus will be present in the central position of the cell. So again we see a eccentric, so eccentric will be seen in case of the plant cell. Eccentric antandre enu, one side, on one side the nucleus will be
present in a cell, then they will be called as a eccentric. Then peripheral, that will be seen in case of the adipocytes. So in the adipocytes we see a peripheral nucleus. ಇಲ್ಲಿ ಪೆರಿಫೆರಲ್ ನ್ಯೂಕ್ಲಿಯಸ್ ಅಂತಂದರೆ ಏನು, ಆ ಒಂದು ನ್ಯೂಕ್ಲಿಯಸ್ಸು ಪ್ಲಾಸ್ಮಾ ಮೆಂಬ್ರೇನಿಗೆ ಏನು ಅಂತಂದರೆ ನಿಯರರ್ ಆರ್ ಕ್ಲೋ, ಇಟ್ ವಿಲ್ ಬಿ ಪ್ರೆಸೆಂಟ್ ಕ್ಲೋಸರ್ ಟು ದ ಪ್ಲಾಸ್ಮಾ ಮೆಂಬ್ರೇನ್, ದೆನ್ ದೇ ವಿಲ್ ಬಿ ಕಾಲ್ಡ್ ಆಸ್ ಅ ಪೆರಿಫೆರಲ್ ನ್ಯೂಕ್ಲಿಯಸ್. ದೆನ್ ಬೇಸಲ್ ನ್ಯೂಕ್ಲಿಯಸ್, ಸೊ ವಿ ಇನ್ ಕೇಸ್ ಆಫ್ ದ ಕಾಲಮ್ನರ್ ಸೆಲ್ಸ್ ವಿ ಸೀ ದೀಸ್ ನ್ಯೂಕ್ಲಿಯಸ್ ಇನ್ ದ ಬೇಸ್ಮೆಂಟ್ ಲೇಯರ್ ಆರ್ ಅ ಬೇಸ್ಮೆಂಟ್ ಆರ್ ಅ ಬೇಸಲ್. ಇನ್ ದ ಬೇಸಲ್ ಲೈನ್ ವಿ ವಿಲ್ ಸಿ ದ ಆರ್ ದೀಸ್ ನ್ಯೂಕ್ಲಿಯಸ್ ವಿಲ್ ಬಿ ಸಿಚುವೇಟೆಡ್ ಆರ್ ಪೊಜಿಷನ್ಡ್. ಸೊ ಬೇಸ್ಡ್ ಆನ್ ದ ಪೊಜಿಷನ್ ದಿ ನ್ಯೂಕ್ಲಿಯಸ್ ವಿಲ್ ಬಿ ಕೆಟಗರೈಸ್ಡ್ ಇನ್ ಟು ಅ ಸೆಂಟ್ರಿಕ್, ಎಕ್ಸೆಂಟ್ರಿಕ್, ಪೆರಿಫೆರಲ್ ಆ್ಯಂಡ್ ದ ಬೇಸಲ್. ಸೊ ಯಾವ ಒಂದು ಸೆಲ್ಲಲ್ಲಿ ನ್ಯೂಕ್ಲಿಯಸ್ಸು ಯಾವ ಪೊಜಿಷನಲ್ಲಿ ಪ್ರೆಸೆಂಟ್ ಐತಿ ಅದ್ರ ಮೇಲೆ ಏನು ಅಂತಂದರೆ ಕೆಟಗರೈಸ್ ಮಾಡ್ತಾರೆ. ಇಫ್ ದ ನ್ಯೂಕ್ಲಿಯಸ್ ಪ್ರೆಸೆಂಟ್ ಇನ್ ದ ಸೆಂಟರ್, ಸೆಂಟ್ರಲ್ ರೀಸನ್ ಆಫ್ ದ ಸೆಲ್, ದೆನ್ ದೇ ವಿಲ್ ಬಿ ಕಾಲ್ಡ್ ಆಸ್ ಅ ಸೆಂಟ್ರಿಕ್. ಇಫ್ ದ ನ್ಯೂಕ್ಲಿಯಸ್ ಪ್ರೆಸೆಂಟ್ ಆನ್ ಅ ಒನ್ ಸೈಡ್, ದೆನ್ ದೇ ವಿಲ್ ಬಿ ಕಾಲ್ಡ್ ಆಸ್ ಅ ಎಕ್ಸೆಂಟ್ರಿಕ್. ಇಫ್ ದ ನ್ಯೂಕ್ಲಿಯಸ್ ಪ್ರೆಸೆಂಟ್ ಕ್ಲೋಸರ್ ಟು ದ ಪ್ಲಾಸ್ಮಾ ಮೆಂಬ್ರೇನ್, ದೆನ್ ದೇ ವಿಲ್ ಬಿ ಕಾಲ್ಡ್ ಆಸ್ ಅ ಪೆರಿಫೆರಲ್ ನ್ಯೂಕ್ಲಿಯಸ್. ಇಫ್ ದ ನ್ಯೂಕ್ಲಿಯಸ್ ಪ್ರೆಸೆಂಟ್ ಇನ್ ದ ಬೇಸ್ಮೆಂಟ್ ಲೇಯರ್ ಆಫ್ ದ ಸೆಲ್, ದೆನ್ ದೇ ವಿಲ್ ಬಿ ಕಾಲ್ಡ್ ಆಸ್ ಅ ಬೇಸಲ್. ಸೊ ಇನ್ ದೀಸ್ ವೇ ದ ನ್ಯೂಕ್ಲಿಯಸ್ ಈಸ್ ಕೆಟಗರೈಸ್ಡ್ ಬೇಸ್ಡ್ ಆನ್ ದ ನಂಬರ್, ಪೊಜಿಷನ್ ಆ್ಯಂಡ್ ದ ಶೇಪ್. ದೆನ್ ದ ಥರ್ಡ್ ಒನ್ ದಟ್ ಈಸ್ ಶೇಪ್. ವಿ ಸೀ ಅ ಡಿಫ್ರೆಂಟ್ ಶೇಪ್ಸ್, ಶೇಪ್ ಆಫ್ ನ್ಯೂಕ್ಲಿಯಸ್ ವಿಲ್ ಬಿ ಸೀನ್ ಇನ್ ಅ ಸೆಲ್. ಸೊ ದೇ ವಿಲ್ ಬಿ ಇನ್ ದ ಫಾರ್ಮ್ ಆಫ್ ಅ ಸರ್ಕ್ಯುಲರ್, ಓವಲ್, ಬೈಲೋಬ್ಡ್, ಟ್ರೈಲೋಬ್ಡ್, ಮಲ್ಟಿಲೋಬ್ಡ್ ಆ್ಯಂಡ್ ಅ ಹಾರ್ಸ್ ಶೂ. ಇನ್ ದೀಸ್ ವೇ ವಿ ಸೀ ದ ನ್ಯೂಕ್ಲಿಯಸ್. ಸೊ ಸರ್ಕ್ಯುಲರ್ ನ್ಯೂಕ್ಲಿಯಸ್, ಇಟ್ ಈಸ್ ಅ ಕಾಮನ್ ಟೈಪ್ ಆಫ್ ನ್ಯೂಕ್ಲಿಯಸ್ ವಿಲ್ ಬಿ ಸೀನ್ ಇನ್ ಕೇಸ್ ಆಫ್ ದ ಎನಿಮಲ್ ಸೆಲ್. ದೆನ್ ವಿ ಸೀ ಅ ಓವಲ್ ಶೇಪ್ ಆಫ್ ದ ನ್ಯೂಕ್ಲಿಯಸ್ ದಟ್ ವಿಲ್ ಬಿ ಅಬ್ಸರ್ವ್ಡ್ ಇನ್ ಅ ಸ್ಮೂತ್ ಮಸಲ್. ದೆನ್ ಬೈಲೋಬ್ಡ್ ನ್ಯೂಕ್ಲಿಯಸ್, ಇಟ್ ವಿಲ್ ಬಿ ಸೀನ್ ಇನ್ ಕೇಸ್ ಆಫ್ ದ ಎಸಿಡೋಫಿಲ್ಸ್. ಸೊ ಎಸಿಡೋಫಿಲ್ಸು, ಬೇಸೋಫಿಲ್ಸು, ನ್ಯೂಟ್ರೋಫಿಲ್ಸು, ದೇ ಕಮ್ಸ್ ಅಂಡರ್ ದ ವೈಟ್ ಬ್ಲಡ್ ಸೆಲ್ಸ್. ಸೊ ವೈಟ್ ಬ್ಲಡ್ ಸೆಲ್ಸಲ್ಲಿ ವಿ ಸಿ ಅ ಡಿಫ್ರೆಂಟ್ ಶೇಪ್ ಆಫ್ ದ ನ್ಯೂಕ್ಲಿಯಸ್. ಇನ್ ಕೇಸ್ ಆಫ್ ದ ಎಸಿಡೋಫಿಲ್ಸ್ ವಿ ಸಿ ಅ ಬೈಲೋಬ್ಡ್ ಸ್ಟ್ರಕ್ಚರ್ ಆಫ್ ದ ನ್ಯೂಕ್ಲಿಯಸ್. ಇನ್ ಕೇಸ್ ಆಫ್ ದ ಬೇಸೋಫಿಲ್ ವಿ ಸಿ ಅ ಟ್ರೈಲೋಬ್ಡ್ ನ್ಯೂಕ್ಲಿಯಸ್. ವೆರಾಸ್ ಇನ್ ಕೇಸ್ ಆಫ್ ದ ನ್ಯೂಟ್ರೋಫಿಲ್ಸ್ ವಿ ಸಿ ಅ ಮಲ್ಟಿಲೋಬ್ಡ್ ನ್ಯೂಕ್ಲಿಯಸ್. ದೆನ್ ಇನ್ ಕೇಸ್ ಆಫ್ ದ ವರ್ಟಿಸೆಲ್ಲ ವಿ ಸಿ ಅ ಹಾರ್ಶು ಶೇಪ್ಡ್ ನ್ಯೂಕ್ಲಿಯಸ್. ಸೊ ದೀಸ್ ಆರ್ ದ ನ್ಯೂಕ್ಲಿಯಸ್ ಈಸ್ ವಿ ಸಿ ಅ ಡಿಫ್ರೆಂಟ್ ಶೇಪ್ ಆಫ್ ನ್ಯೂಕ್ಲಿಯಸ್ ಇನ್ ಕೇಸ್ ಆಫ್ ದ ಸೆಲ್ಸ್. ದೆನ್ ದ ಸ್ಟ್ರಕ್ಚರ್ ಅಪ್ ಟು ನೌ ವಿ ಸ್ಟಡಿಡ್ ಅಬೌಟ್ ದ ಇಂಟ್ರೊಡಕ್ಷನ್ ರಿಗಾರ್ಡಿಂಗ್ ದ ನ್ಯೂಕ್ಲಿಯಸ್. ಹೂ ಡಿಸ್ಕವರ್ಡ್ ದ ನ್ಯೂಕ್ಲಿಯಸ್? ದೆನ್ ದ ನ್ಯೂಕ್ಲಿಯಸ್ ವಿಲ್ ಬಿ ಕೆಟಗರೈಸ್ಡ್ ಬೇಸ್ಡ್ ಆನ್ ದ ನಂಬರ್, ಪೊಜಿಷನ್ ಆ್ಯಂಡ್ ದ ಶೇಪ್ಸ್. ದೆನ್ ದ ಸ್ಟ್ರಕ್ಚರ್ ಆಫ್ ದ ನ್ಯೂಕ್ಲಿಯಸ್. ಸೊ ಈ ಒಂದು ನ್ಯೂಕ್ಲಿಯಸ್ಗೆ ಏನು ಅಂತ ಹೇಳ್ತಾರೆ, ಕ್ಯಾರಿಯಾನ್ ಅಂತಲೂ ಹೇಳ್ತೀವಿ ನಾವು. ಇಲ್ಲಿ ನ್ಯೂಕ್ಲಿಯಸ್ ಬೇಸ್ಡ್ ಆನ್ ದ ಪ್ರೆಸೆನ್ಸ್ ಆಫ್ ದ ಕ್ರೊಮ್ಯಾಟಿನ್, ಸಾರಿ, ಬೇಸ್ಡ್ ಆನ್ ದ ಪ್ರೆಸೆನ್ಸ್ ಆಫ್ ದ ನ್ಯೂಕ್ಲಿಯರ್ ಮೆಂಬ್ರೇನ್, ದೇ ವಿಲ್ ಬಿ ಕೆಟಗರೈಸ್ಡ್ ಇನ್ ಟು ಪ್ರೊಕ್ಯಾರಿಯೋಟ್ಸ್ ಆ್ಯಂಡ್ ದ ಯೂಕ್ಯಾರಿಯೋಟ್ಸ್. ಹಿಯರ್ ಕ್ಯಾರಿಯಾನ್ ಮೀನ್ಸ್ ನ್ಯೂಕ್ಲಿಯಸ್ ಆ್ಯಂಡ್ ಪ್ರೋ ಮೀನ್ಸ್ ಪ್ರಿಮಿಟಿವ್ ನ್ಯೂಕ್ಲಿಯಸ್, ವೇರ್ ವಿ ಡೋಂಟ್ ಸಿ ಅ ನ್ಯೂಕ್ಲಿಯರ್ ಎನ್ವಲಪ್ ಇನ್ ಕೇಸ್ ಆಫ್ ದ ಪ್ರೊಕ್ಯಾರಿಯೋಟ್ಸ್. ವೇರ್ ಆ್ಯಸ್ ಇನ್ ಕೇಸ್ ಆಫ್ ದ ಯೂಕ್ಯಾರಿಯೋಟ್ ವಿ ಸಿ ಅ ನ್ಯೂಕ್ಲಿಯರ್ ಎನ್ವಲಪ್. ಸೊ ದ ಸ್ಟ್ರಕ್ಚರ್ ಆಫ್ ನ್ಯೂಕ್ಲಿಯಸ್, ವೇರ್ ವಿ ಸಿ ಅ ನ್ಯೂಕ್ಲಿಯಸ್, ಇಟ್ ಈಸ್ ಫಾರ್ಮ್ಡ್ ಬೈ ದ ಟೂ ಮೆಂಬ್ರೇನ್ಸ್. ದೋಸ್ ಆರ್ ಇನ್ನರ್ ಮೆಂಬ್ರೇನ್ ಆ್ಯಂಡ್ ದ ಔಟರ್ ಮೆಂಬ್ರೇನ್. ಸೊ ಇಲ್ಲಿ ಏನು ಅಂತಂದರೆ ಎರಡು ಮೆಂಬ್ರೇನ್ ಸ್ಟ್ರಕ್ಚರನ್ನು ಈ ಒಂದು ನ್ಯೂಕ್ಲಿಯಸಲ್ಲಿ ಅಬ್ಸರ್ವ್ ಮಾಡ್ತೀವಿ. ಸೊ ವಿ ಸಿ ಅ ಇನ್ನರ್ ಮೆಂಬ್ರೇನ್ ಆ್ಯಂಡ್ ದ ಔಟರ್ ಮೆಂಬ್ರೇನ್ ಆ್ಯಂಡ್ ಆಲ್ಸೋ ವಿ ಸಿ ಅ ಇಲ್ಲಿ ನ್ಯೂಕ್ಲಿಯರ್ ಮೆಂಬ್ರೇನಲ್ಲಿ ಗ್ಯಾಪ್ಸನ್ನು ನೋಡ್ತೀವಿ. ದೋಸ್ ಆರ್ ಕಾಲ್ಡ್ ಆಸ್ ಅ ನ್ಯೂಕ್ಲಿಯರ್ ಪೋರ್.
So the nucleus, it is mainly formed from the two membranes. Those are called as the inner membrane and the outer membrane. The space between the two membrane, that is called as the perinuclear space. And in the nuclear membrane, we see a pores. Those are called as a nuclear pores. So when the nucleus alli about 1000 to 10,000 nuclear pores na observe maadthivi. So we'll see the function of this nuclear pore while studying in detail about the structure. So even though nucleus enu antane, it is mainly formed from the two membranes. Those are called as the inner membrane and the outer membrane. And on the outer membrane, we see a studded structure, or we see a round like structures. They are present on the outer membrane. Those are called as the ribosomes. In the outer membrane, we see a, or the outer membrane, it is studded with the ribosomes. Then we see a nucleoplasm, a fluid filled matrix will be present inside the nuclear membrane, that is called as the nucleoplasm. So in these nucleoplasm, we see, or the composition of the nucleoplasm, it will be, the enzymes will be present inside the nucleoplasm. These enzymes, they are mainly present inside the nucleoplasm for the DNA replication. ಏನು ಅಂತಂದರೆ ಇಲ್ಲಿ ಡಿ ಎನ್ ಎ ರೆಪ್ಲಿಕೇಶನ್ ಎಲ್ಲಿ ಆಗೋದು? ನ್ಯೂಕ್ಲಿಯಸಲ್ಲಿ ಆಗುತ್ತಾ? ಸೊ ಫಾರ್ ದ ಡಿ ಎನ್ ಎ ರೆಪ್ಲಿಕೇಶನ್ ವಿ ನೀಡ್ ಎನ್ಝೈಮ್ಸ್. ಸೊ ದೀಸ್ ಎನ್ಝೈಮ್ಸ್ ವಿಲ್ ಬಿ ಪ್ರೆಸೆಂಟ್ ಇನ್ಸೈಡ್ ದೀಸ್ ನ್ಯೂಕ್ಲಿಯೋಪ್ಲಾಸಮ್. ದೆನ್ ವಿ ಸಿ ಅ ಡೈವ್ಯಾಲೆಂಟ್ ಅಯಾನ್ಸ್ ಇನ್ಸೈಡ್ ದ ನ್ಯೂಕ್ಲಿಯೋಪ್ಲಾಸಮ್. ಆ್ಯಂಡ್ ಆಲ್ಸೋ ವಿ ಸಿ ಅ ಎಮ್ ಆರ್ ಎನ್ ಎ, ಟಿ ಆರ್ ಎನ್ ಎ ಆ್ಯಂಡ್ ದ ಆರ್ ಆರ್ ಎನ್ ಎ. ಸೊ ದ ನ್ಯೂಕ್ಲಿಯೋಪ್ಲಾಸಮ್, ಇಟ್ ಈಸ್ ಮೇನ್ಲಿ composed of enzymes, divalent ions and the RNAs. Then we see a darkly stained structure, that is called as the nucleolus. So even the nucleolus, you know, it will be present in the nucleus. So during the interphase stage of the cell, during the interphase stage of the cell, the nucleolus will be present, and after the interphase, the nucleolus start disappearing in a nucleus. So even the nucleus enu antandre, it will be present in the interphase stage of the cell. Aa vandu interphase cell division kalibekadre, we'll see the different steps. ಅದರಲ್ಲಿ ನಾನು ಡೀಟೇಲಾಗಿ ಹೇಳ್ತೀನಿ. ಬಟ್ ನ್ಯೂಕ್ಲಿಯೋಲಸ್ ಏನು ಅಂತಂದರೆ, ದೀಸ್ ನ್ಯೂಕ್ಲಿಯೋಲಸ್ ದೇ ವಿಲ್ ಬಿ, ದೇ ಆರ್ ದ ಡಾರ್ಕ್ಲಿ ಸ್ಟೇನ್ಡ್ ಸ್ಟ್ರಕ್ಚರ್ ಫೌಂಡ್ ಇನ್ಸೈಡ್ ದ ನ್ಯೂಕ್ಲಿಯಸ್. ಸೊ ಈ ನ್ಯೂಕ್ಲಿಯೋಲಸ್ದ ಮೇನ್ ಫಂಕ್ಷನ್ ಏನು ಅಂತಂದರೆ, ದೇ ಟೇಕ್ ಪಾರ್ಟ್ ಇನ್ ಎನ್ ರೈಬೋಸಮ್ ಪ್ರೊಡಕ್ಷನ್. ದೆನ್ ವಿ ಸಿ ಅ ಕ್ರೊಮ್ಯಾಟಿನ್ ಫೈಬರ್. ಇದೇನು ಕ್ರೊಮ್ಯಾಟಿನ್ ಫೈಬರ್ ಅನ್ನೋ ಥ್ರೆಡ್ ಲೈಕ್ ಸ್ಟ್ರಕ್ಚರು, ಲಾಂಗ್ ಕ್ವೈಲ್ಡ್ ಥ್ರೆಡ್ ಲೈಕ್ ಸ್ಟ್ರಕ್ಚರನ್ನು ಈ ಒಂದು ನ್ಯೂಕ್ಲಿಯೋಪ್ಲಾಸಮಲ್ಲಿ ಅಬ್ಸರ್ವ್ ಮಾಡ್ತೀವಿ. ಸೊ ದೋಸ್ ಆರ್ ಕಾಲ್ಡ್ ಆಸ್ ದ ಕ್ರೊಮ್ಯಾಟಿನ್ ಫೈಬರ್. ದೀಸ್ ಕ್ರೊಮ್ಯಾಟಿನ್ ಫೈಬರ್, ದೇ ಆರ್ ದ ಜೆನೆಟಿಕ್ ಫೈಬರ್ಸ್. ಈ ಕಾಮನ್ಲಿ ಕಾಲ್ಡ್ ಆಸ್ ದ ಜೆನೆಟಿಕ್ ಫೈಬರ್, ಆ್ಯಸ್ ದೇ ಟ್ರಾನ್ಸ್ಫರ್ ದ ಇನ್ಫಾರ್ಮೇಶನ್ ಫ್ರಮ್ ದ ಪೇರೆಂಟ್ ಸೆಲ್ ಟು ದ ಡಾಟರ್ ಸೆಲ್ಸ್. ಸೊ ದೀಸ್ ಕ್ರೊಮ್ಯಾಟಿನ್ ಫೈಬರ್, ದೇ ಆರ್ ದ ಲಾಂಗ್ ಕಾಯಿಲ್ಡ್ ಸ್ಟ್ರಕ್ಚರ್ಸ್ ವಿಲ್ ಬಿ ಫೌಂಡ್ ಇನ್ಸೈಡ್ ದ ನ್ಯೂಕ್ಲಿಯಸ್. ಸೊ ದಿಸ್ ಈಸ್ ಅಬೌಟ್ ದ ಸ್ಟ್ರಕ್ಚರ್ ಆಫ್ ದ ನ್ಯೂಕ್ಲಿಯಸ್. ಸೊ ಇನ್ ಡೀಟೇಲ್ ವಿಲ್ ಸ್ಟಡಿ ಅಬೌಟ್ ದ ನ್ಯೂಕ್ಲಿಯರ್ ಮೆಂಬ್ರೇನ್, ನ್ಯೂಕ್ಲಿಯೋಲಸ್, ನ್ಯೂಕ್ಲಿಯರ್ ಪೋರ್, ದೆನ್ ದ ನ್ಯೂಕ್ಲಿಯೋಪ್ಲಾಸಮ್ ಆ್ಯಂಡ್ ದ ಕ್ರೊಮ್ಯಾಟಿನ್ ಫೈಬರ್. The nuclei of various cell types differ from each in their size and the shape. Then size varies from 1 to 500 mu in diameter, and the nuclei are generally round or spherical in shape. So the shape will be, maybe it will be in the round shape or in the
spherical manner. So the shape, number and the position of the nucleus vary from the cell to cell and the organisms to organisms. So the first one, that is nuclear membrane. We'll study in detail about the structure of these nucleus. In that one, we'll start with the nuclear membrane. The nucleus is bounded by a double layer nuclear membrane. Already I have said the nucleus, it is enclosed by a two membrane. Those are called as the outer membrane and the inner membrane. And we see a space between the two membrane. Those are called as the perinuclear space. The perinuclear space is 100 to 150 angstrom broad and each membrane is approximately 100 angstrom thick. So, we will know that prati membrane, yaadu outer membrane agirabodu athwa inner membrane, adaradu thickness ashtu irutte andre 100 angstrom irutte. Then the perinuclear space, adaradu thickness ashtu irutte antandre 100 to 150 angstrom thick irutte athwa broad irutte. The outer membrane gives out tubular structures which get branched and continue with the endoplasmic reticulum. So, on the outer membrane of the nucleus, that is outer membrane of the nucleus, where we see a branched structure or a tubular structure, from that we see a cisternae of the endoplasmic reticulum. Already now heledvi even the endoplasmic reticulum, they are mainly arised from the outer membrane of the nucleus. So enu antandre even the nuclear membrane adralli outer membrane yen iruttala adrinda enu antandre ondu tubular structure arise agutta adrinda enu antandre endoplasmic reticulum enu andre formation agutta. So the endoplasmic reticulum, they are arised from the outer membrane of the nucleus. So the outer membrane of a nucleus towards nucleus, it is studded or coated with the ribosomes. Sorry, outer membrane of the nucleus towards the cytoplasm agbekittili adu correction ada. Sorry, the outer membrane of nucleus towards cytoplasm, it's studded or coated with the ribosomes. So in the outer membrane we see a round like structures. Those are mainly called as the ribosomes. So these outer membrane that will be present towards the cytoplasm, and these outer membrane, they are commonly studded with the ribosomes. The inner membrane joins with the outer membrane at places with the nuclear pore. Illi enu antandre ee gap enaitala gap ige en anta helthivi nuclear pore anta helthivi. Ee nuclear pore region alli enagutandre inner membrane outer membrane jothe join agutta. So this is the structure of the nuclear membrane, where the inner membrane joins with the outer membrane at the places with the nuclear pore. Nuclear membrane is porous and has 1000 to 10,000 octagonal nuclear pores. So idenu antandre nucleus adrudu membrane en iruttala adu continuous agi iradilla. So we see here some of the gaps on the membranes. Those are called as the pores. Per every nucleus we see a 1000 to 10,000 octagonal nuclear pores. So the membrane of the nucleus, it is not continuous. So the membrane, it is a porous in nature and it has a 1000 to 10,000 octagonal nuclear pores. So again we see, so another one, that is we see in detail about the nuclear pore here. This is the outer membrane where we see a ribosomes, or a outer membrane studded with the ribosomes, and the we see a inner membrane and the perinuclear space. So this is the gap where we see a another structure that is called as the annulus. So yenu antandre
ಈ ಒಂದು ನ್ಯೂಕ್ಲಿಯರ್ ಪೋರ್ ಏನಿರುತ್ತಲ್ಲ, ಆ ನ್ಯೂಕ್ಲಿಯರ್ ಪೋರಲ್ಲಿ ಏನಂದರೆ ಒಂದು ಸಿಲಿಂಡ್ರಿಕಲ್ ಸ್ಟ್ರಕ್ಚರ್, ಆ್ಯನುಲಸ್ ಅನ್ನೋ ಒಂದು ಸಿಲಿಂಡ್ರಿಕಲ್ ಸ್ಟ್ರಕ್ಚರ್ ಏನು ಅಂತಂದರೆ ಫಿಟ್ ಆಗಿರುತ್ತೆ. ಸೊ ಈ ಒಂದು ಆ್ಯನುಲಸ್ ಅದೇನು ಮಾಡುತ್ತೆ ಅಂತಂದರೆ ಟ್ರಾನ್ಸ್ಫರ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಎಕ್ಸ್ಚೇಂಜ್ ಆಫ್ ಮಟೀರಿಯಲ್ಸ್ ಫ್ರಮ್ ದ ನ್ಯೂಕ್ಲಿಯಸ್ ಟು ಸೈಟೋಪ್ಲಾಸಮ್ ವಿಲ್ ಬಿ ಡನ್ ಬೈ ದ ಸ್ಟ್ರಕ್ಚರ್ ದಟ್ ಈಸ್ ಕಾಲ್ಡ್ ಆಸ್ ದ ಆ್ಯನುಲಸ್. ಸೊ ಈ ಒಂದು ನ್ಯೂಕ್ಲಿಯರ್ ಪೋರ್ ಏನಿರುತ್ತಲ್ಲ, ಇಟ್ ಈಸ್ ಅ ಗ್ಯಾಪ್ ಫೌಂಡ್ ಇನ್ಸೈಡ್ ದ ನ್ಯೂಕ್ಲಿಯರ್ ಮೆಂಬ್ರೇನ್. ಸೊ ದೀಸ್ ನ್ಯೂಕ್ಲಿಯರ್ ಪೋರ್ ಇಟ್ ಈಸ್ ಫಿಟ್ಟೆಡ್ ವಿತ್ ದ ಸಿಲಿಂಡ್ರಿಕಲ್ ಸ್ಟ್ರಕ್ಚರ್ ದಟ್ ಈಸ್ ಕಾಲ್ಡ್ ಆಸ್ ದ ಆ್ಯನುಲಸ್. ದೀಸ್ ಆ್ಯನುಲಸ್ ದೇ ಹೆಲ್ಪ್ ಇನ್ ದ ಎಕ್ಸ್ಚೇಂಜ್ ಆಫ್ ಮಟೀರಿಯಲ್ಸ್ ಫ್ರಮ್ ದ ನ್ಯೂಕ್ಲಿಯಸ್ ಟು ದ ಸೈಟೋಪ್ಲಾಸಮ್ ಆ್ಯಂಡ್ ಫ್ರಮ್ ಸೈಟೋಪ್ಲಾಸಮ್ ಟು ದ ನ್ಯೂಕ್ಲಿಯಸ್. ಸೊ ಇನ್ ದಿಸ್ ವೇ ದೀಸ್ ಆ್ಯನುಲಸ್ ಇಟ್ ವಿಲ್ ಬಿ ಪ್ರೆಸೆಂಟ್ ಆನ್ ದ ನ್ಯೂಕ್ಲಿಯರ್ ಪೋರ್ ರೀಸನ್. ಈಚ್ ನ್ಯೂಕ್ಲಿಯರ್ ಪೋರ್ ಈಸ್ ಅಬೌಟ್ 600 ಆಂಗ್ಸ್ಟ್ರಾನ್ ಇನ್ ಡಯಾಮೀಟರ್. ಈಚ್ ನ್ಯೂಕ್ಲಿಯರ್ ಪೋರ್ ಈಸ್ ಫಿಟ್ಟೆಡ್ ವಿತ್ ಅ ಸಿಲಿಂಡ್ರಿಕಲ್ ಸ್ಟ್ರಕ್ಚರ್ ಕಾಲ್ಡ್ ಆ್ಯನುಲಸ್ ವಿತ್ ಅ ಲ್ಯೂಮನ್ ಆಫ್ 500 ಆಂಗ್ಸ್ಟ್ರಾನ್. ಆ್ಯನುಲಸ್ ಹ್ಯಾಸ್ 8 ಮೈಕ್ರೋ ಸಿಲಿಂಡರ್ಸ್ ಈಚ್ ಅಬೌಟ್ 200 ಆಂಗ್ಸ್ಟ್ರಾನ್ ಇನ್ ಡಯಾಮೀಟರ್ ಆ್ಯಂಡ್ ವಿತ್ ಲ್ಯೂಮನ್ ಆಫ್ 50 ಆಂಗ್ಸ್ಟ್ರಾನ್. ಸೊ ಇಲ್ಲಿ ಡೀಟೇಲ್ ಆಗಿ ಇನ್ನೊಂದ್ಸಲ ಇಲ್ಲಿ ಡ್ರಾ ಮಾಡಿದ್ದೀನಲ್ಲ. ಸೊ ದಿಸ್ ಇಸ್ ದ ಸ್ಟ್ರಕ್ಚರ್ ಆಫ್ ದ ಆ್ಯನುಲಸ್. ದೀಸ್ ಆ್ಯನುಲಸ್ ಇಟ್ ಈಸ್ ಅ ಸಿಲಿಂಡ್ರಿಕಲ್ ಸ್ಟ್ರಕ್ಚರ್ ಫಿಟ್ಟೆಡ್ ಇನ್ ದ ನ್ಯೂಕ್ಲಿಯರ್ ಪೋರ್ ರೀಸನ್. ಸೊ ಈ ಒಂದು ಆ್ಯನುಲಸ್ ಅದರಲ್ಲಿ ಇಟ್ ಈಸ್ ಮೇನ್ಲಿ ಫಾರ್ಮ್ಡ್ ಫ್ರಮ್ ದ 8 ಮೈಕ್ರೋ ಸಿಲಿಂಡರ್ಸ್. ಅದರಲ್ಲಿ ಏನು ಅಂತಂದರೆ, ಯಾವಾಗ ನಾವು ಆ ಒಂದು ಆ್ಯನುಲಸ್ಸನ್ನು ಡೀಟೇಲ್ ಆಗಿ ಸ್ಟಡಿ ಮಾಡಿದ್ವಿ ಅಂದರೆ ವಿ ಸಿ ಅ ಲ್ಯೂಮೆನ್ ಆ್ಯಂಡ್ ದ ವಿ ಸಿ ಅ 8 ಮೈಕ್ರೋ ಸಿಲಿಂಡರ್ಸ್. ಸೊ ದಿಸ್ ಇಸ್ ದ ಸ್ಟ್ರಕ್ಚರ್ ಆಫ್ ದ ಆ್ಯನುಲಸ್. ಸೊ ದೀಸ್ ಆ್ಯನುಲಸ್ ಇಟ್ ವಿಲ್ ಬಿ ಫಿಟ್ಟೆಡ್ ಇನ್ ದ ನ್ಯೂಕ್ಲಿಯರ್ ಪೋರ್ ರೀಸನ್. ಇಟ್ ಎನ್ಕ್ಲೋಸಸ್ ಎ ಪ್ಲಗ್ ಆಫ್ ಎಲೆಕ್ಟ್ರಾನ್ ಡೆನ್ಸ್ ಮಟೀರಿಯಲ್ ಚಾನಲ್ ಆ್ಯಂಡ್ ದ ನ್ಯೂಕ್ಲಿಯೋಪ್ಲಾಸ್ಮಿನ್ ಫಾರ್ ದ ಮೂಮೆಂಟ್ ಆಫ್ ಸಬ್ಸ್ಟಾನ್ಸ್ ಬಿಟ್ವೀನ್ ದ ನ್ಯೂಕ್ಲಿಯಸ್ ಆ್ಯಂಡ್ ದ ಸೈಟೋಪ್ಲಾಸಮ್. ಸೊ ದೀಸ್ ಆ್ಯನುಲಸ್ ದೇ ಆರ್ ಎನ್ಕ್ಲೋಸ್ಡ್ ಬೈ ಅ ಮಟೀರಿಯಲ್, ಎಲೆಕ್ಟ್ರಾನ್ ಡೆನ್ಸ್ ಮಟೀರಿಯಲ್, ದೋಸ್ ಆರ್ ಚಾನಲ್ ಆ್ಯಂಡ್ ದ ನ್ಯೂಕ್ಲಿಯೋಪ್ಲಾಸ್ಮಿನ್. ಸೊ ದೀಸ್ ಪ್ಲಾಸ್ಮಿನ್ ಆ್ಯಂಡ್ ದ ಚಾನಲ್ ದೇ ಹೆಲ್ಪ್ಸ್ ಇನ್ ಅ ಮೂಮೆಂಟ್ ಆಫ್ ಸಬ್ಸ್ಟಾನ್ಸ್ ಬಿಟ್ವೀನ್ ದ ನ್ಯೂಕ್ಲಿಯಸ್ ಆ್ಯಂಡ್ ದ ಸೈಟೋಪ್ಲಾಸಮ್. ಆ್ಯಂಡ್ ಆಲ್ಸೋ ದೀಸ್ ಆ್ಯನುಲಸ್ ದೇ ಆ್ಯಕ್ಟ್ ಆ್ಯಸ್ ಅ ಡಯಫ್ರಾಮ್ ಆರ್ ಅ ಲ್ಯಾಮಿನಾ ಆ್ಯಂಡ್ ರೆಗ್ಯುಲೇಟ್ಸ್ ದ ಸೈಜ್ ಆಫ್ ದ ನ್ಯೂಕ್ಲಿಯರ್ ಪೋರ್. ಸೊ ಇಲ್ಲಿ ಏನು ಅಂತಂದರೆ, ದೀಸ್ ಆ್ಯನುಲಸ್ ದೇ ವಿಲ್ ಬಿ ಫೌಂಡ್ ಆಟ್ ದ ರೀಸನ್ ಆಫ್ ದ ನ್ಯೂಕ್ಲಿಯರ್ ಪೋರ್ ಆ್ಯಂಡ್ ದೇ ಆರ್ ಮೇನ್ಲಿ ಫಾರ್ಮ್ಡ್ ಫ್ರಮ್ ದ ಲ್ಯೂಮೆನ್ ಆ್ಯಂಡ್ ದ 8 ಮೈಕ್ರೋ ಸಿಲಿಂಡರ್ಸ್. ದೀಸ್ ಆ್ಯನುಲಸ್ ದೇ ಆರ್ ಎನ್ಕ್ಲೋಸ್ಡ್ ಬೈ ದ ಚಾನಲ್ ಆ್ಯಂಡ್ ದ ನ್ಯೂಕ್ಲಿಯೋಪ್ಲಾಸ್ಮಿನ್. ದೀಸ್ ಟೂ ಸಬ್ಸ್ಟಾನ್ಸ್ ದೇ ಹೆಲ್ಪ್ ಇನ್ ಅ ಮೂಮೆಂಟ್ ಆಫ್ ದ ಸಬ್ಸ್ಟಾನ್ಸಸ್ ಬಿಟ್ವೀನ್ ದ ನ್ಯೂಕ್ಲಿಯಸ್ ಆ್ಯಂಡ್ ದ ಸೈಟೋಪ್ಲಾಸಮ್. ಆ್ಯಂಡ್ ಆಲ್ಸೋ ದೀಸ್ ಆ್ಯನುಲಸ್ ದೇ ಆ್ಯಕ್ಟ್ ಆಸ್ ಅ ಡಯಾಫ್ರಾಮ್ ಆ್ಯಂಡ್ ಆಲ್ಸೋ ದೀಸ್ ಬೇಸ್ಡ್ ಆನ್ ದ ಆ್ಯನುಲಸ್ ದೇ ರೆಗ್ಯುಲೇಟ್. ದೀಸ್ ಆ್ಯನುಲಸ್ ಪ್ರೆಸೆಂಟ್ ಇನ್ ದ ನ್ಯೂಕ್ಲಿಯರ್ ಪೋರ್ ದೇ ರೆಗ್ಯುಲೇಟ್ ದ ಸೈಜ್ ಆಫ್ ದ ನ್ಯೂಕ್ಲಿಯರ್ ಪೋರ್. ಏನು ಅಂತಂದರೆ, ಈ ಆ್ಯನುಲಸ್ಸು ನ್ಯೂಕ್ಲಿಯರ್ ಪೋರ್ ರೀಸನಲ್ಲಿ ಪ್ರೆಸೆಂಟ್ ಇರ್ತವೆ. ಆ ನ್ಯೂಕ್ಲಿಯರ್ ಪೋರ್ ಸೈಜು ಯಾರು ಡಿಸೈಡ್ ಮಾಡ್ತಾರೆ ಅಂತಂದರೆ ಈ ಆ್ಯನುಲಸ್ ಡಿಸೈಡ್ ಮಾಡುತ್ತೆ. ಸೊ ದೀಸ್ ಆ್ಯನುಲಸ್ ದೇ ಆ್ಯಕ್ಟ್ ಆಸ್ ಅ ಡಯಾಫ್ರಾಮ್ ಆ್ಯಂಡ್ ಇಟ್ ಆಲ್ಸೋ ರೆಗ್ಯುಲೇಟ್ ದ ಸೈಜ್ ಆಫ್ ದ ನ್ಯೂಕ್ಲಿಯರ್ ಪೋರ್. ಸೊ ದಿಸ್ ಈಸ್ ಅಬೌಟ್ ದ ನ್ಯೂಕ್ಲಿಯರ್ ಮೆಂಬ್ರೇನ್. ದೆನ್ ಕಮ್ಸ್ ದ ನ್ಯೂಕ್ಲಿಯರ್ ಸ್ಯಾಪ್ ಆರ್ ಅ ನ್ಯೂಕ್ಲಿಯೋಪ್ಲಾಸಮ್. ಸೊ ದಿಸ್ ಇಸ್ ದ ಫ್ಲೂಯಿಡ್ ಫಿಲ್ಡ್ ಮ್ಯಾಟ್ರಿಕ್ಸ್ ಪ್ರೆಸೆಂಟ್ ಇನ್ಸೈಡ್ ದ ನ್ಯೂಕ್ಲಿಯಸ್ ದಟ್ ಈಸ್ ಕಾಲ್ಡ್ ಆಸ್ ಅ ನ್ಯೂಕ್ಲಿಯೋಪ್ಲಾಸಮ್ ಆರ್ ಅ ನ್ಯೂಕ್ಲಿಯರ್ ಸ್ಯಾಪ್. ಸೊ ದೀಸ್ ನ್ಯೂಕ್ಲಿಯೋಪ್ಲಾಸಮ್ ದೇ ಆರ್ ಕಾಮನ್ಲಿ ಕಾಲ್ಡ್ ಆಸ್ ಅ ಕ್ಯಾರಿಯೋ ಲಿಂಫ್. ಹಿಯರ್ ಕ್ಯಾರಿಯೋ ಅಂತಂದ್ರೆ ಏನು, ನ್ಯೂಕ್ಲಿಯಸ್ಸು, ಲಿಂಫ್ ಅಂತಂದರೆ ಫ್ಲೂಯಿಡ್ ಮಟೀರಿಯಲ್. ಸೊ ದೀಸ್ ನ್ಯೂಕ್ಲಿಯೋಪ್ಲಾಸಮ್ ದೇ ಆರ್ ಕಾಮನ್ಲಿ ಕಾಲ್ಡ್ ಆಸ್ ಅ ಕ್ಯಾರಿಯೋ ಲಿಂಫ್. ದ ನ್ಯೂಕ್ಲಿಯರ್ ಸ್ಯಾಪ್ ಈಸ್ ಅ ಹೋಮೋಜಿನಸ್ ಗ್ರ್ಯಾನ್ಯುಲಾರ್ ಡೆನ್ಸ್ ಫ್ಲೂಯಿಡ್ ಇನ್ಸೈಡ್ ದ ನ್ಯೂಕ್ಲಿಯರ್ ಮೆಂಬ್ರೇನ್. ವೇರಿಯಸ್ ಕಾನ್ಸ್ಟಿಟ್ಯೂಯಂಟ್ ಆಫ್ ನ್ಯೂಕ್ಲಿಯಸ್ ಆರ್ ಎಂಬೆಡೆಡ್ ಇನ್ ದ ಗ್ರೌಂಡ್ ಮಟೀರಿಯಲ್ ಆಫ್ ದ ನ್ಯೂಕ್ಲಿಯೋಪ್ಲಾಸಮ್.
सो ಏನು ಅಂತಂದ್ರೆ ಈ ನ್ಯೂಕ್ಲಿಯೋಪ್ಲಾಸಂ ದೇ ಆರ್ ಮೇನ್ಲಿ ಕಾಂಪೋಸ್ಡ್ ಆಫ್ ಮೆನಿ ಮಟೀರಿಯಲ್ಸ್ ದೋ ಆಲ್ರೆಡಿ ಐ ಹ್ಯಾವ್ ಸೈಡ್ ದೇ ಆರ್ ಮೇನ್ಲಿ ಫಾರ್ಮ್ಡ್ ಫ್ರಮ್ ದ ಆರ್ ಎನ್ ಎಸ್ ಆ್ಯಂಡ್ ದೇ ಆರ್ ಮೇನ್ಲಿ ಫಾರ್ಮ್ಡ್ ಫ್ರಮ್ ದ ಡೈವಲೆಂಟ್ ಅಯನ್ಸ್ ಆ್ಯಂಡ್ ಆಲ್ಸೋ ದೇ ಆರ್ ಕಾಂಪೋಸ್ಡ್ ಆಫ್ ಮೆನಿ ಡಿಫ್ರೆಂಟ್ ಎನ್ಝೈಮ್ಸ್ ಸೊ ವೇರಿಯಸ್ ಕಾನ್ಸ್ಟಿಟ್ಯೂಯಂಟ್ಸ್ ಆಫ್ ದ ನ್ಯೂಕ್ಲಿಯಸ್ ಆರ್ ಎಂಬೆಡೆಡ್ ಇನ್ ದ ಗ್ರೌಂಡ್ ಮಟೀರಿಯಲ್ ಆಫ್ ನ್ಯೂಕ್ಲಿಯೋಪ್ಲಾಸಮ್ ಇಟ್ ಹ್ಯಾಸ್ ಪ್ರೋಟೀನ್ ಗ್ರ್ಯಾನ್ಯೂಲ್ಸ್ ಸಮ್ ಫ್ರೀ ಆರ್ ಎನ್ ಎ ಆ್ಯಂಡ್ ಮೆನಿ ಹೈಡ್ರೋಲೈಟಿಕ್ ಎನ್ಝೈಮ್ಸ್ ಸೊ ದ ಕಾನ್ಸ್ಟಿಟ್ಯೂಯಂಟ್ ಆಫ್ ದ ನ್ಯೂಕ್ಲಿಯೋಪ್ಲಾಸಮ್ ಈಸ್ ದೇ ಆರ್ ಫಾರ್ಮ್ಡ್ ಫ್ರಮ್ ದ ಫ್ರೀ ಆರ್ ಎನ್ ಎಸ್ ದೇ ಬೇ ಮಿ ಎಮ್ ಆರ್ ಎನ್ ಎ ಟಿ ಆರ್ ಎನ್ ಎ ಆರ್ ಆರ್ ಎನ್ ಎ ಆರ್ ದೇ ಆರ್ ಮೇನ್ಲಿ ಫಾರ್ಮ್ಡ್ ಫ್ರಮ್ ದ ಹೈಡ್ರೋಲೈಟಿಕ್ ಎನ್ಝೈಮ್ಸ್ ದೀಸ್ ಹೈಡ್ರೋಲೈಟಿಕ್ ಎನ್ಝೈಮ್ಸ್ ದೇ ಹೆಲ್ಪ್ ಇನ್ ದ ರೆಪ್ಲಿಕೇಶನ್ ಆಫ್ ದ ಡಿ ಎನ್ ಎ ಆ್ಯಂಡ್ ಆಲ್ಸೋ ವಿ ಸೀ ಸಮ್ ಆಫ್ ದ ಡೈವಲೆಂಟ್ ಅಯಾನ್ಸ್ ಇನ್ಸೈಡ್ ದ ನ್ಯೂಕ್ಲಿಯೋಪ್ಲಾಸಮ್ ದೆನ್ ವಿ ಸೀ ಅ ಕ್ರೊಮ್ಯಾಟಿನ್ ಇನ್ಸೈಡ್ ದ ನ್ಯೂಕ್ಲಿಯೋಪ್ಲಾಸಮ್ ಸೊ ವಾಟ್ ಆರ್ ದೀಸ್ ಕ್ರೊಮ್ಯಾಟಿನ್ ದ ಕ್ರೊಮ್ಯಾಟಿನ್ ವೇರ್ ಇನ್ ಗ್ರೀಕ್ ಕ್ರೋಮಾ ಮೀನ್ಸ್ ಕಲರ್ ಸೊ ದ ಕ್ರೊಮ್ಯಾಟಿನ್ ಇಟ್ ಈಸ್ ಅ ಲಾಂಗ್ ಕಾಯಿಲ್ಡ್ ನೆಟ್ವರ್ಕ್ ಆಫ್ ಅ ಥ್ರೆಡ್ಸ್ ಸೊ ಏನು ಆ ಒಂದು ನ್ಯೂಕ್ಲಿಯೋಪ್ಲಾಸಮನ್ನು ನೋಡಿದ್ವಿ ಎಲೆಕ್ಟ್ರಾನ್ ಮೈಕ್ರೋಸ್ಕೋಪಲ್ಲಿ ವಿ ಸಿ ಅ ಲಾಂಗ್ ಕಾಯಿಲ್ಡ್ ನೆಟ್ವರ್ಕ್ ಆಫ್ ದ ಕ್ರೊಮ್ಯಾಟಿನ್ ಮಟೀರಿಯಲ್ ಸೊ ದೇ ವಿಲ್ ಬಿ ಸೀನ್ ಇನ್ ದ ಫಾರ್ಮ್ ಆಫ್ ಅ ನೆಟ್ವರ್ಕ್ ಆಫ್ ಥ್ರೆಡ್ಸ್ ಸೊ ದೀಸ್ ಕ್ರೊಮ್ಯಾಟಿನ್ ಇಟ್ ವಿಲ್ ಬಿ ಡಿಸ್ಟಿಂಗ್ವಿಶ್ಡ್ ಇನ್ ಟು ಯು ಕ್ರೊಮ್ಯಾಟಿನ್ ಆ್ಯಂಡ್ ಹಿಟಿರೋಕ್ರೊಮ್ಯಾಟಿನ್ ಆನ್ ದ ಬೇಸಿಸ್ ಆಫ್ ಇಟ್ಸ್ ಸ್ಟೇನಿಂಗ್ ಪ್ರಾಪರ್ಟೀಸ್ ಯಾವಾಗ ನೀವು ಕ್ರೊಮ್ಯಾಟಿನ್ ಥ್ರೆಡ್ಸನ್ನು ಎಲೆಕ್ಟ್ರಾನ್ ಮೈಕ್ರೋಸ್ಕೋಪಲ್ಲಿ ನೋಡಿದಾಗ ಎಲ್ಲ ಕ್ರೊಮ್ಯಾಟಿನ್ ಥ್ರೆಡ್ಡು ಸೇಮ್ ಇರೋದಿಲ್ಲ ಅಲ್ಲಿ ಏನು ಅಂತಂದರೆ ಟೂ ಟೈಪ್ಸ್ ಕ್ರೊಮ್ಯಾಟಿನನ್ನು ಅಬ್ಸರ್ವ್ ಮಾಡ್ತೀರಿ ಆ ಒಂದು ಕ್ರೊಮ್ಯಾಟಿನ್ ಥ್ರೆಡ್ಡಲ್ಲಿ ಯಾವುದು ಅಂತಂದರೆ ಯು ಕ್ರೊಮ್ಯಾಟಿನ್ನು ಮತ್ತು ಹಿಟಿರೋ ಕ್ರೊಮ್ಯಾಟಿನ್ನು ಯಾವ ಥರ ಡಿಫ್ರೆನ್ಷಿಯೇಷನ್ ಮಾಡ್ತಾರಾ ಈ ಒಂದು ಕ್ರೊಮ್ಯಾಟಿನನ್ನು ಅಂತಂದರೆ ಬೇಸ್ಡ್ ಆನ್ ಅ ಸ್ಟೇನಿಂಗ್ ಪ್ರಾಪರ್ಟಿ ಇಲ್ಲಿ ಏನು ಅಂತಂದರೆ ಯು ಕ್ರೊಮ್ಯಾಟಿನ್ ಅನ್ನೋದೇನು ಅಂದರೆ ಲೈಟ್ಲಿ ಸ್ಟೇನ್ಡ್ ಆಗಿರುತ್ತೆ ವೆರಸ್ ದ ಹಿಟಿರೋ ಕ್ರೊಮ್ಯಾಟಿನ್ ಪಾರ್ಟ್ ಆಫ್ ದ ಕ್ರೊಮ್ಯಾಟಿನ್ ದೇ ವಿಲ್ ಬಿ ಡೆನ್ಸ್ಲಿ ಆರ್ ಡಾರ್ಕ್ಲಿ ಸ್ಟೇನ್ಡ್ ಸೊ ಯು ಕ್ರೊಮ್ಯಾಟಿನ್ ಇಟ್ ಈಸ್ ಅ ಜೆನೆಟಿಕ್ ಪಾರ್ಟ್ ವೆರಸ್ ದ ಹಿಟಿರೋ ಕ್ರೊಮ್ಯಾಟಿನ್ ಇಟ್ ಈಸ್ ಅ ಇನ್ಆಕ್ಟಿವ್ ಫಾರ್ಮ್ ಆಫ್ ದ ಜೆನೆಟಿಕ್ ಮಟೀರಿಯಲ್ ಸೊ ನಮಗೇನೇ ಹೆರಿಡಿಟ್ರಿ ಆಗಿರ್ಬೋದು ಏನೇ ರೆಪ್ಲಿಕೇಶನ್ ಆಗಲಿ ಏನೇ ಆಗಿರ್ಬೋದು ಅಂದರೆ ಅದು ಅದರಿಂದ ಆಗುತ್ತೆ ಅಂದರೆ ಯು ಕ್ರೊಮ್ಯಾಟಿನಿಂದ ಆಗುತ್ತೆ ವೆರಸ್ ದ ಹಿಟಿರೋ ಕ್ರೊಮ್ಯಾಟಿನ್ ಬಿಕಾಸ್ ಆಫ್ ಇಟ್ಸ್ ಡಾರ್ಕ್ಲಿ ಸ್ಟೇನ್ಡ್ ಇಟ್ ಡು ನಾಟ್ ಟೇಕ್ ಪಾರ್ಟ್ ಇನ್ ಎನಿ ಆಫ್ ದ ಜೆನೆಟಿಕ್ ಆ್ಯಕ್ಟಿವಿಟಿ ಸೊ ದ ಡಿಫ್ರೆನ್ಸ್ ಬಿಟ್ವೀನ್ ದ ಯು ಕ್ರೊಮ್ಯಾಟಿನ್ ಆ್ಯಂಡ್ ದ ಹಿಟಿರೋ ಕ್ರೊಮ್ಯಾಟಿನ್ ದೀಸ್ ಡಿಫ್ರೆನ್ಸಿಯೇಷನ್ ವಿಲ್ ಬಿ ಡನ್ ಬೇಸ್ಡ್ ಆನ್ ದ ಸ್ಟೇನಿಂಗ್ ಪ್ರಾಪರ್ಟಿ ಸೊ ಯು ಕ್ರೊಮ್ಯಾಟಿನ್ ಇಟ್ ಈಸ್ ಅ ಲೈಟ್ಲಿ ಸ್ಟೇನ್ಡ್ ಆ್ಯಂಡ್ ಡಿಫ್ಯೂಸ್ಡ್ ಪಾರ್ಟ್ ಆಫ್ ದ ಕ್ರೊಮ್ಯಾಟಿನ್ ವೆರಸ್ ದ ಹಿಟಿರೋ ಕ್ರೊಮ್ಯಾಟಿನ್ ಇಟ್ ಈಸ್ ಡಾರ್ಕ್ಲಿ ಸ್ಟೇನ್ಡ್ ಆ್ಯಂಡ್ ಕಂಡೆನ್ಸ್ ಪಾರ್ಟ್ ಆಫ್ ದ ಕ್ರೊಮ್ಯಾಟಿನ್ ಸೊ ಯು ಕ್ರೊಮ್ಯಾಟಿನ್ ಏನು ಅಂತಂದರೆ ಲೈಟಾಗಿ ಸ್ಟೇನ್ ಆಗಿರುತ್ತೆ ಮತ್ತೇನು ಅಂತಂದರೆ ಡಿಫ್ಯೂಸ್ ಆಗಿರುತ್ತೈತೆ ಅದು ಏನಂತಂದರೆ ಈ ಥರ ಕಂಡೆನ್ಸ್ ಫಾರ್ಮಲ್ಲಿ ನಾವು ಈ ಯು ಕ್ರೊಮ್ಯಾಟಿನನ್ನು ಅಬ್ಸರ್ವ್ ಮಾಡಿಲ್ಲ ಇಟ್ ವಿಲ್ ಬಿ ಇನ್ ದ ಫಾರ್ಮ್ ಆಫ್ ಡಿಫ್ಯೂಸ್ಡ್ ದೆನ್ ವೆರ್ ಆಸ್ ದ ಹಿಟಿರೋ ಕ್ರೊಮ್ಯಾಟಿನ್ ಇಟ್ ವಿಲ್ ಬಿ ಸೀನ್ ಆಸ್ ಅ ಡಾರ್ಕ್ಲಿ ಸ್ಟೇನ್ಡ್ ಬಾಡಿ ಆ್ಯಂಡ್ ಇಟ್ ವಿಲ್ ಬಿ ಇನ್ ದ ಫಾರ್ಮ್ ಆಫ್ ಅ ಕಂಡೆನ್ಸ್ಡ್ ಕಂಡೆನ್ಸ್ಡ್ ಏನು ಅಂತಂದರೆ ಈ ಹಿಟಿರೋ ಕ್ರೊಮ್ಯಾಟಿನ್ ಏನು ಅಂತಂದರೆ ಆ ಒಂದು ಕ್ರೊಮ್ಯಾಟಿನ್ ಥ್ರೆಡ್ ಏನು ಅಂತಂದರೆ ಕಂಡೆನ್ಸ್ ಆಗಿರುತ್ತೆ ಥಿಕ್ ಆಗಿರುತ್ತೆ ವೆರ್ ದ ಯು ಕ್ರೊಮ್ಯಾಟಿನ್ ಇಟ್ ವಿಲ್ ಬಿ ಇನ್ ದ ಲೈಟ್ ಫಾರ್ಮ್ ಆ್ಯಂಡ್ ದ ಡಿಫ್ಯೂಸ್ಡ್ ಫಾರ್ಮ್ ಯು ಕ್ರೊಮ್ಯಾಟಿನ್ ಇಟ್ ಈಸ್ ನ್ಯಾರೋವರ್ 30 to 80 ಆ್ಯಂಗ್ಸ್ಟ್ರಾನ್ ಇನ್ ಥಿಕ್ನೆಸ್ ಆ್ಯಂಡ್ ಫಾರ್ಮ್ಸ್ ಅ ಬಲ್ಕ್ ಆಫ್ ಕ್ರೊಮ್ಯಾಟಿನ್ ವೆರಸ್ ಹಿಟ್ರೋಕ್ರೊಮ್ಯಾಟಿನ್ ಇಟ್ ಈಸ್ ವೈಡರ್ 250 ಆ್ಯಂಗ್ಸ್ಟ್ರಾನ್ ಇನ್ ಥಿಕ್ನೆಸ್ ಆ್ಯಂಡ್ ಅಕ್ಕರ್ ಆ್ಯಟ್ ಸರ್ಟೇನ್ ಪ್ಲೇಸಸ್ ಆಫ್ ದ ಕ್ರೊಮ್ಯಾಟಿನ್ ಸೊ ನಾವು ಏನು ಅಂತಂದರೆ ಈ ಒಂದು ಕ್ರೊಮ್ಯಾಟಿನ್ ಥ್ರೆಡ್ನ ನ್ಯೂಕ್ಲಿಯಸ್ ಒಳಗಡೆ ನೋಡ್ತೀವಿ ಅದರಲ್ಲಿ ಮೋಸ್ಟ್ ಆಫ್ ದ ರೀಸನ್ ಇಟ್ ವಿಲ್ ಬಿ ಯು ಕ್ರೊಮ್ಯಾಟಿನ್ ಓನ್ಲಿ ಅಟ್ ದ ಸಮ್ ಪ್ಲೇಸಸ್ ವಿ ಸೀ ದ ಹಿಟಿರೋ ಕ್ರೊಮ್ಯಾಟಿನ್ ಆ್ಯಂಡ್ ಯು ಕ್ರೊಮ್ಯಾಟಿನ್ ದಿಸ್ ರೀಸನ್ ಈಸ್ ಜೆನೆಟಿಕಲಿ ಆ್ಯಂಡ್ ಮೆಟಾಬೋಲಿಕಲಿ ಆ್ಯಕ್ಟಿವ್
whereas the heterochromatin, it is the inactive. And euchromatin, it allows crossing over, whereas the heterochromatin inhibits the crossing over. So ಇಲ್ಲಿ ಏನು ಅಂತಂದರೆ euchromatin ಏನು ಅಂತಂದರೆ ಇಟ್ ಈಸ್ ದ ಆ್ಯಕ್ಟಿವ್ ಪಾರ್ಟ್ ವಿಚ್ ಟೇಕ್ ಪಾರ್ಟ್ ಇನ್ ಅನ್ ಅ ಜೆನೆಟಿಕ್ ಮಟೀರಿಯಲ್ ಆರ್ ಇಟ್ ಆ್ಯಕ್ಟ್ ಆ್ಯಸ್ ಅ ಜೆನೆಟಿಕ್ ಮಟೀರಿಯಲ್ ಆ್ಯಂಡ್ ಹೆಲ್ಪ್ಸ್ ಇನ್ ಅ ಕ್ರಾಸಿಂಗ್ ಓವರ್ ವೆರ್ ಆ್ಯಸ್ ಅ ಹಿಟ್ರೋಕ್ರೊಮ್ಯಾಟಿನ್ ಡು ನಾಟ್ ಟೇಕ್ ಪಾರ್ಟ್ ಇನ್ ಎನಿ ಆಫ್ ದ ಜೆನೆಟಿಕ್ ಆ್ಯಕ್ಟಿವಿಟೀಸ್ ಆ್ಯಂಡ್ ಇಟ್ ಆಲ್ಸೋ ಇನ್ಹಿಬಿಟ್ ದ ಕ್ರಾಸಿಂಗ್ ಓವರ್. ಇಲ್ಲಿ ಏನು ಅಂತಂದರೆ ಯುಕ್ರೊಮ್ಯಾಟಿನ್ನು ಲೈಟ್ಲಿ ಸ್ಟ್ರೈನ್ ಆಗಿರೋದ್ರಿಂದ ಏನು ಅಂದರೆ ಈ ಒಂದು ಯುಕ್ರೊಮ್ಯಾಟಿನ್ ರೀಸನ್ ಏನು ಅಂದರೆ ಜೆನೆಟಿಕಲಿ ಮತ್ತು ಮೆಟಬಾಲಿಕಲಿ ಆ್ಯಕ್ಟಿವ್ ಇರುತ್ತೆ. ಇಫ್ ಏನಾದರೂ ಥಿಕ್ ಇತ್ತು ಅಂತಂದರೆ ಇಟ್ ಡು ನಾಟ್ ಟೇಕ್ ಪಾರ್ಟ್ ಇನ್ ಎನಿ ಆಫ್ ದ ಆ್ಯಕ್ಟಿವಿಟೀಸ್. ಸೊ ದಿಸ್ ಇಸ್ ಅಬೌಟ್ ದ ಯುಕ್ರೊಮ್ಯಾಟಿನ್ ಆ್ಯಂಡ್ ದ ಹಿಟ್ರೋಕ್ರೊಮ್ಯಾಟಿನ್. ದ ಡಿಫ್ರೆನ್ಸಿಯೇಷನ್ ವಿಲ್ ಬಿ ಡನ್ ಬೇಸ್ಡ್ ಆನ್ ಅ ಸ್ಟೇನಿಂಗ್. ಡ್ಯೂರಿಂಗ್ ಸೆಲ್ ಡಿವಿಷನ್ ದ ಕ್ರೊಮ್ಯಾಟಿನ್ ಬೈ ಕಾಯ್ಲಿಂಗ್ ಆ್ಯಂಡ್ ಕಂಡೆನ್ಸೇಷನ್ ಗಿವ್ಸ್ ರೈಸ್ ಟು ರಿಬನ್ ಲೈಕ್ ಸ್ಟ್ರ್ಯಾಂಡ್ಸ್ ಕಾಲ್ಡ್ ಆಸ್ ಅ ಕ್ರೋಮೋಸೋಮ್ಸ್. ಏನು ಅಂತಂದರೆ ಇದು ನ್ಯೂಕ್ಲಿಯಸ್ ಸ್ಟ್ರಕ್ಚರ್ ಏನು ನೋಡಿದ್ರಲ್ಲ, ದಟ್ ಈಸ್ ದ ಸ್ಟ್ರಕ್ಚರ್ ಡ್ಯೂರಿಂಗ್ ದ ಇಂಟರ್ಫೇಸ್ ಪಾರ್ಟ್ ಆಫ್ ದ ಸೆಲ್ ಡಿವಿಷನ್. ಆ ಸೆಲ್ ಡಿವಿಷನ್ ಆಗೋಕ್ಕಿಂತ ಮುಂಚೆ ಏನು ಅಂತಂದರೆ ನ್ಯೂಕ್ಲಿಯಸ್ಸು, ನ್ಯೂಕ್ಲಿಯೋಲಸ್ಸು ಎಲ್ಲ ಆ ಥರ ಪ್ರೆಸೆಂಟ್ ಇರ್ತವೆ. ಆಫ್ಟರ್ ದ ಪ್ರೊಫೇಸು, ಮೆಟಾಫೇಸು ಬಂದ ತಕ್ಷಣ ಏನಾಗ್ತವೆ ಅಂದರೆ ಈ ಕ್ರೊಮ್ಯಾಟಿನ್ ಥ್ರೆಡ್ಸ್ ಏನಿರ್ತಾವಲ್ಲ, ದೇ ಬಿಕಮ್ ಅಲ್ಲ ದೇ ಸ್ಟಾರ್ಟ್ ಬಿಕಮ್ ಕಾಯ್ಲಿಂಗ್ ಆ್ಯಂಡ್ ದೇ ಬಿಕಮ್ ಕಂಡೆನ್ಸ್ಡ್ ಫಾರ್ಮ್. ಸೊ ಈ ಒಂದು ಕ್ರೊಮ್ಯಾಟಿನ್ ಥ್ರೆಡ್ ಲೈಕ್ ಇರೋದು ಹೋಗಿ ಏನು ಅಂತಂದರೆ ಕ್ರೋಮೋಸೋಮ್ಸ್ ರಿಬ್ಬನ್ ಲೈಕ್ ಫಾರ್ಮ್ ಆಗಿ ಫಾರ್ಮೇಷನ್ ಆಗ್ತವೆ. ಸೊ ದೇ ಸ್ಟಾರ್ಟ್ ಕಂಡೆನ್ಸಿಂಗ್ ಡ್ಯೂರಿಂಗ್ ದ ಸೆಲ್ ಡಿವಿಷನ್. ಸೊ ದ ಕ್ರೊಮ್ಯಾಟಿನ್ ಥ್ರೆಡ್ಸ್ ಆರ್ ನ್ಯೂಕ್ಲಿಯೋಪ್ರೋಟೀನ್ ಇನ್ ಕಾಂಪೋಸಿಷನ್ ವಿತ್ ದ ನ್ಯೂಕ್ಲಿಕ್ ಆ್ಯಸಿಡ್ ದಟ್ ಈಸ್ ಟಿ ಎನ್ ಎ ಕಂಬೈನ್ಡ್ ವಿತ್ ದ ಪ್ರೋಟೀನ್ಸ್ ದಟ್ ಈಸ್ ಹಿಸ್ಟೋನ್ಸ್. ಸೊ ಇವಾಗ ಕ್ರೋಮೋಸೋಮ್ದು ನೀವು ಅಲ್ಟ್ರಾಸ್ಟ್ರಕ್ಚರನ್ನು ಸ್ಟಡಿ ಮಾಡಿದ್ರಿ ಅಂತಂದರೆ ದೀಸ್ ಕ್ರೊಮ್ಯಾಟಿನ್ ಥ್ರೆಡ್ಸ್ ದೇ ಆರ್ ಕ್ವೈಲ್ಡ್ ಅರೌಂಡ್ ದ ಹಿಸ್ಟೋನ್ ಪ್ರೋಟೀನ್ಸ್. ದೀಸ್ ಹಿಸ್ಟೋನ್ ಪ್ರೋಟೀನ್ಸ್ ದೇ ಆರ್ ಆಕ್ಟೋಮರ್ಸ್. ಇಲ್ಲಿ ಏನು ಅಂತಂದರೆ 8 ಹಿಸ್ಟೋನ್ ಪ್ರೋಟೀನ್ಸನ್ನು ನೋಡ್ತೀರಿ. ಆ ಒಂದು ಹಿಸ್ಟೋನ್ ಪ್ರೋಟೀನ್ಸ್ ಮೇಲೆ ಏನು ಅಂದರೆ ಈ ಒಂದು ಕ್ರೊಮ್ಯಾಟಿನ್ ಥ್ರೆಡ್ ಕ್ವೈಲ್ ಆಗುತ್ತೆ. ಕ್ವೈಲ್ ಆಗಿಬಿಟ್ಟು ಏನು ಅಂತಂದರೆ ಒಂಥರ ನ್ಯೂಕ್ಲಿಯೋಸೋಮ್ ಮಾಡೆಲ್ ಥರ ಏನು ಅಂತಂದರೆ ಫಾರ್ಮೇಷನ್ ಆಗಿ ನ್ಯೂ ಕ್ರೋಮೋಸೋಮ್ಸನ್ನು ಫಾರ್ಮೇಷನ್ ಮಾಡ್ತಾವೆ. ಸೊ ದೀಸ್ ಕ್ರೊಮ್ಯಾಟಿನ್ ಥ್ರೆಡ್ಸ್ ಆರ್ ನ್ಯೂಕ್ಲಿಯೋಪ್ರೋಟೀನ್ ಇನ್ ಕಾಂಪೋಸಿಷನ್. ಸೊ ದೇ ಆರ್ ಫಾರ್ಮ್ಡ್ ಬೈ ದ ಅಸೋಸಿಯೇಷನ್ ಆಫ್ ದ ಡಿ ಎನ್ ಎ ಆ್ಯಂಡ್ ದ ಹಿಸ್ಟೋನ್ ಪ್ರೋಟೀನ್ಸ್. ಸೊ ಅಲಾಂಗ್ ವಿತ್ ದೀಸ್ ಟೂ ದೇ ವಿಲ್ ಫಾರ್ಮ್ ಅ ಕ್ರೋಮೋಸೋಮ್ಸ್. ದ ಡಿ ಎನ್ ಎ ಸ್ಟೋರ್ ದ ಜೆನೆಟಿಕ್ ಇನ್ಫಾರ್ಮೇಷನ್ ಆ್ಯಂಡ್ ದಟ್ ಈಸ್ ಪಾಸ್ಡ್ ಆನ್ ಟು ದ ಡಾಟರ್ ಸೆಲ್ಸ್ ಅಟ್ ದ ಟೈಮ್ ಆಫ್ ದ ನ್ಯೂಕ್ಲಿಯರ್ ಡಿವಿಷನ್. ಸೊ ಇಲ್ಲಿ ಏನು ಅಂತಂದರೆ ಈ ಒಂದು ಕ್ರೊಮ್ಯಾಟಿನ್ ಮಟೀರಿಯಲ್ ಅಥವಾ ಡಿ ಎನ್ ಎ ಏನಿರುತ್ತಲ್ಲ ಆ ಡಿ ಎನ್ ಎ ಮೇನ್ ಏನು ಅಂತಂದರೆ ಇಟ್ ಹ್ಯಾಸ್ ಅ ಜೆನೆಟಿಕ್ ಇನ್ಫಾರ್ಮೇಷನ್. ದೀಸ್ ಜೆನೆಟಿಕ್ ಇನ್ಫಾರ್ಮೇಷನ್ ವಿಲ್ ಬಿ ಟ್ರಾನ್ಸ್ಫರ್ಡ್ ಆರ್ ಪಾಸ್ಡ್ ಆನ್ ಟು ದ ಡಾಟರ್ ಸೆಲ್ ಡ್ಯೂರಿಂಗ್ ದ ನ್ಯೂಕ್ಲಿಯರ್ ಡಿವಿಷನ್. ದೆನ್ ಫೋರ್ತ್ ಒನ್ ದಟ್ ಈಸ್ ನ್ಯೂಕ್ಲಿಯೋಲಸ್. ದಿಸ್ ಇಸ್ ದ ಡಾರ್ಕ್ಲಿ ಸ್ಟ್ರೈನ್ಡ್ ಸ್ಟ್ರಕ್ಚರ್ ಪ್ರೆಸೆಂಟ್ ಇನ್ಸೈಡ್ ದ ನ್ಯೂಕ್ಲಿಯೋಲ್ ಇನ್ಸೈಡ್ ದ ನ್ಯೂಕ್ಲಿಯಸ್. ದ ನ್ಯೂಕ್ಲಿಯೋಲಸ್ ಈಸ್ ಅ ಸ್ಪೆರಿಕಲ್ ಸ್ಟ್ರಕ್ಚರ್ ಆಫ್ ದ ಇಂಟರ್ಫೇಸ್ ನ್ಯೂಕ್ಲಿಯಸ್. ಇಟ್ ಯೂಶ್ವಲಿ ಡಿಸಪಿಯರ್ಸ್ ಡ್ಯೂರಿಂಗ್ ಸೆಲ್ ಡಿವಿಷನ್. ದೇರ್ ಮೇ ಬಿ ಮೋರ್ ದ್ಯಾನ್ ಒನ್ ನ್ಯೂಕ್ಲಿಯೋಲೈ ಇನ್ ಅ ನ್ಯೂಕ್ಲಿಯಸ್. ಸೊ ಏನು ಅಂತಂದರೆ ಪ್ರೆಸೆಂಟ್ ಆಗಿ ಏನು ಅಂತ ಆಫ್ಟರ್ ಸಮ್ ಆಫ್ ದ ಡಿಸ್ಕವರೀಸ್ ದೇ ಮೆನ್ಷನ್ ದ್ಯಾಟ್ ಇನ್ ಅ ನ್ಯೂಕ್ಲಿಯಸ್ ವಿ ಮೇ ಸಿ ಮೋರ್ ದ್ಯಾನ್ ಒನ್ ನ್ಯೂಕ್ಲಿಯೋಲೈ. ಸೊ ದೀಸ್ ನ್ಯೂಕ್ಲಿಯೋಲಸ್ ದೇ ಆರ್ ದ ಡಾರ್ಕ್ಲಿ ಸ್ಟೈನ್ಡ್ ಸ್ಟ್ರಕ್ಚರ್ ಪ್ರೆಸೆಂಟ್ ಇನ್ಸೈಡ್ ದ ನ್ಯೂಕ್ಲಿಯಸ್ ಆ್ಯಂಡ್ ದೇ ವಿಲ್ ಬಿ ಸೀನ್ ಇನ್ ದ ಇಂಟರ್ಫೇಸ್ ನ್ಯೂಕ್ಲಿಯಸ್. ಆಫ್ಟರ್ ದ ಇಂಟರ್ಫೇಸ್ ದೀಸ್ ನ್ಯೂಕ್ಲಿಯೋಲಸ್ ಸ್ಟಾರ್ಟೆಡ್ ಡಿಸಪಿಯರಿಂಗ್ ಡ್ಯೂರಿಂಗ್ ದ ಸೆಲ್ ಡಿವಿಷನ್. ಆ್ಯಂಡ್ ಪ್ರೋಟೀನ್ ಆ್ಯಂಡ್ ಆರ್ ಎನ್ ಎ ಆರ್ ದ ಇಂಪಾರ್ಟೆಂಟ್ ಕಾಂಪೋನೆಂಟ್ಸ್ ಆಫ್ ದ ನ್ಯೂಕ್ಲಿಯೋಲಸ್. ದೆನ್ ಇಟ್ ಈಸ್ ಸರೌಂಡೆಡ್ ಬೈ ಅ ಡೆಫಿನೆಟ್ ಮೆಂಬ್ರೇನ್. ಸೊ ಇಲ್ಲಿ ಏನು ಅಂತಂದರೆ ದಿ ನ್ಯೂಕ್ಲಿಯೋಲಸ್ದು ಮೇನ್ ಕಾಂಪೋಸಿಷನ್ ಏನು ಅಂತಂದರೆ ದೇ ಆರ್ ಮೇನ್ಲಿ
composed of a protein and the RNA, and these nucleolus, they do not have any definite membrane. So up to now we studied about the structure of the nucleus. In the structure of the nucleus, we have to mention about the nuclear membrane, nuclear pore, nucleoplasm, chromatin material, then the nucleolus. So we have to mention about these things. Then functions of the nucleus. Nucleus is the controlling center of a cell. So we can say a master of a cell. So yen madutta ee nucleus enu antane ella activity, metabolic activities irbodu, genetic activity yene irbodu, everything will be controlled by the nucleus. So it is the center of a controlling center of a cell, and it performs following functions. The DNA present in the chromatin fiber, that is chromosomes, is the primary hereditary material. The stored information in the DNA is passed on to daughter cells during the cell division. So either the function nucleus theno antane aa nucleus alli iruvanta chromatin fiber athwa chromosomes theno antane it act as a hereditary material. So it will pass the information from the parents to offsprings, or it will pass the DNA or genetic information to the daughter cells during the cell divisions. Then the nucleus, it take part in the biosynthesis of a protein molecules, as it is under the control of the DNA. So DNA controls entire metabolic pathway of the cell by producing different enzymes. So ee nucleus enu antane adralli present iruvanta DNA athwa genetic material enaitala, they will take part in the synthesis of proteins. Proteins enu antane they will synthesize by producing the different enzymes. These enzymes take a part in DNA replication or some of the other activities. The DNA synthesis and replication takes place in a nucleus. Then fourth one, RNA synthesis, that is mRNA and tRNA, that will be produced or synthesized inside the nucleus. Then another function, that is nuclear pores of the nuclear membrane, permits exchange of material between the nucleus and the cytoplasm. Then nucleolus synthesize the necessary molecules for the production of the ribosomes. So nucleolus is often called ribosome factory of the cell. So nucleus to main function enu antane the genetic material or a chromatin fiber present inside the nucleus, they take part in an hereditary function. So they play a major role in a hereditary function. They pass the information from the parents to offsprings. Then there is a nucleus where the DNA take part in a controlling of many metabolic pathway by producing different enzymes and the proteins, and also they help in a DNA synthesis or a DNA synthesis and replication. Everything will be takes place inside the nucleus, and also RNA synthesis will also be done inside the nucleus. And nuclear pore of the nucleus, it take part in a exchanging the material between the nucleus and the cytoplasm. And the nucleolus, that is darkly stained structure present inside the nucleus, it take part in a synthesis of the ribosomes. So this is about the functions of the nucleus. Up to now we studied about the structure and the functions of the nucleus. In the next class we study with the cell division. Thank you.